నీను పలగసి వేటాడు జీవాల కట్టాకి సకల నాయల ಬಲಗೈ ಬಂಟನಾಗಿ ಇತ್ತು ಬಿಡು ಈ ನನ್ನ ಅರಮನೆ ಏನಂದಲೇಗಯ್ಯ ನಿನ್ನ ಅಂಗರಕ್ಷಕನಾಗಿರಬೇಕು ಆಯ್ತು ನೀನು ನನಗೆ ಹಣ ಕೊಡಬೇಡ ನಾನು ನಿನ್ನ ಬಲಗೈ ಬಂಟನಾಗಿರುತ್ತೇನೆ ಆದರೆ ಮಗನ ಒಂದೊಂದು ಕೇವಲ ಒಂದೇ ಒಂದು ನೀನು ನನ್ನ ಅಣ್ಣ ಕೈಕಾಲು ಕೈಕಾಲಿಗೆ ತಲೆ ಕಟ್ಟಿದೇನು ನಾನು ಕಲಿಗೋತು ಬರಂತ ಕಂಗೊಳಿಸಿ ಈ ಊರಿಗೆ ಆಧಾರ್ಪ ಶ್ರೀಮಂತ ನೆನೆಸಿಕೊಂಡ ಈ ಶ್ರೀಮಂತ ರಾಜ ನಿಮ್ಮಂತ ಬಡವರ ಸೇವೆ ಮಾಡೋದು ಅಸಾಧ್ಯ ಅಸಾಧ್ಯ ಏ ಶ್ರೀಮಂತಿಗೆ ಮದುವೆಯನ್ನ ಮಾಡ್ತಾರೆ ಇನ್ನಂತ ಶ್ರೀಮಂತ ಹೊಲಗತ್ತೆ ಬಡವರು ಬೇಕು ಇನ್ನಂತ ಶ್ರೀಮಂತ ರಕ್ಷಣೆ ಮಾಡಲು ಬಡವರು ಬೇಕು ನಮ್ಮಂತ ಬಡವರ ಸೇವೆ ಮಾಡಲು ನಿನ್ನಂತ ಶ್ರೀಮಂತರ ಬೇಡಲ್ಲ ಈ ಶ್ರೀರಾಮ ಹಾಳಾಗಿ ದುಡೋಣಲ್ಲ ನಿನ್ನಂತ ಶ್ರೀಮಂತರ ಸಹೋದರನಾಗಿ ಬಾಳೋಣಲ್ಲ ಇವನು ಏನಿದ್ದರು ಇವನು ಹೇಳಿದ್ರು ರಾಜ್ಯ ನಿನ್ನಿಂದ ಬರುತ್ತರು ರಾಜ್ಯವಲೇ ಬರ್ತೇನೆ ಚೋರರಿಗೊಂದು ಕಾಲ ಸೃಷ್ಟಿ ಮಾಡ್ತೀನಿ ರೀಪ
ಬೇಕಿತ್ತು ಲೇತರು ಬತ್ತೆ ನಾನು ಯಾರೆಂದು ನಿಮಗೆ ತಿಳಿಯಲಿಲ್ಲವೇ ನಾನು ಈ ದೇವ ರಾಜ್ಯದ ಸೋದರ ಮಾವ ನಮ್ಮ ರಾಜ್ಯದ ಮಗ ಧನರಾಜ್ ಅಂತ ನನ್ನ ಹೆಸರು ನನ್ನ ಮಾವ ಧರ್ಮರಾಜನ ಮಗ ಧನರಾಜ್ ಅಂದರೆ ನನ್ನ ಅಳಿಯ ಇಷ್ಟು ದಿನ ಎಲ್ಲಿದ್ದೆ ಧನರಾಜ್ ಚಿಕ್ಕವನಿದ್ದಾಗ ನಿನ್ನನ್ನು ನೋಡಿದ್ದೆ ನನ್ನ ಮಾವ ತೀರಿ ಹೋದ ಮೇಲೆ ಈಗ ತಾನೇ ನಿನ್ನನ್ನು ನೋಡೋದು ಹೌದು ಮಾವ ನೀನು ನನ್ನ ರಕ್ತ ಸಂಬಂಧಿ ಎಂದು ನಿನ್ನನ್ನು ಭೇಟಿಯಾಗಲು ಬಂದೆ ಇಷ್ಟು ದಿನ ನನ್ನ ತಂದೆ ತಾಯಿಯನ್ನು ಕೊಂದ ಪಂಡರ್ಯಾರೆಂದು ಹುಡುಕಾಟಪಟ್ಟೆ ಸಿಗದ ಕಾರಣ ನೀವೇನಾದರೂ ನೆಲೆ ಕೊಟ್ಟರೆ ನಿಮ್ಮ ಹತ್ತಿರನೇ ಇರುತ್ತೇನೆ ಮಾತು ಕೇಳ್ತೀರಿ ದಂಡರಾಜಪ್ಪನವ್ರೆ ನಮ್ಮ ಸಹಕಾರ ಆದ್ರೆ ನೆರಳಿದ ಮಾವಿನ ಮರ ಇದ್ದಂಗೆ ನೆರಳನ್ನು ಸಿಗುತ್ತೆ ಹೊಟ್ಟೆಗೆ ಅನ್ನನೂ ಸಿಗುತ್ತೆ ಹೌದು ದಂಡರಾಜ್ ತಿರುಪತಿ ಹೇಳಿದಂತೆ ನಾನು ತುಂಬಾ ಒಳ್ಳೆಯವನು ನನಗೆ ಎದುರಾದರೆ ನಿನ್ನ ತಂದೆ ತಾಯಿರನ್ನು ಕಂದವರನ್ನು ನಾನು ಪತ್ತೆ ಹಚ್ಚುತ್ತೇನೆ ನೀನು ನೆಮ್ಮದಿಯಾಗಿ ನನ್ನ ಹತ್ತಿರನೇ ಇರು ನೆಮ್ಮದಿ ಸದಾ ಸೇನಿನ ಪರಲೋಕದಲ್ಲಿ ಬೆಂದ ಹೋದ ಹೇಗೆ ನೆಮ್ಮದಿಯಾಗಿರಲು ಸಾಧ್ಯಮ ನನ್ನ ಸೇನಿನ ಸೇನಿನ ಪರಲೋಕದಲ್ಲಿ ನನ್ನ ಸೇನಿನ ದಾಳ ತೀರಿದಾಗಲೇ ನೀನು ಬಂದ ಖುಷಿಯಲ್ಲಿ ಒಂದು ಪಾರ್ಟಿ ಮಾಡೋಣ ತಿರುಪತಿ ಒಳಗೊಳಗೆ ಡ್ರಿಂಕ್ಸ್ ತೆಗೆದುಕೊಂಡು ಬಾ ಆಯ್ತು ರೀ